ಆಧುನಿಕ ಕನ್ನಡ ಸಾಹಿತ್ಯದ ಮಹತ್ವದ ಕವಯತ್ರಿಯರಲ್ಲಿ ಸುಕನ್ಯಾ ಮಾರುತಿಯವರು ಪ್ರಮುಖರು. ಇವರು 1959 ಮಾರ್ಚ್ 1ರಂದು ಬಳ್ಳಾರಿ ಜಿಲ್ಲೆಯ ಕೊಟ್ಟೂರು ಗ್ರಾಮದಲ್ಲಿ ಜನಿಸಿದರು. ಕಾವ್ಯ ಕ್ಷೇತ್ರದಲ್ಲಿ ವಿಭಿನ್ನ ದನಿ ಮೂಡಿಸಿರುವ ಸುಕನ್ಯಾ ಮಾರುತಿಯವರು ಪರಿಸರದಲ್ಲಿ, ಪಂಚಾಗ್ನಿ ಮಧ್ಯೆ, ನಾನು ನನ್ನವರು, ತಾಜಮಹಲಿನ ಹಾಡು, ಬಿಂಬದೊಳಗಣ ಮಾತು ಎಂಬ ಕವನ ಸಂಕಲನಗಳನ್ನು ಹೊರತಂದಿದ್ದಾರೆ. ತಮ್ಮ ಸಮಗ್ರ ಕಾವ್ಯವನ್ನು ನಾನೆಂಬ ಮಾಯೆ ಎಂಬ ಕೃತಿಯಾಗಿಸಿದ್ದಾರೆ. ಇವರು ಸಂಕೃತಿ, ಪ್ರಣಯಿನಿ ಮುಂತಾದ ಗ್ರಂಥಗಳನ್ನು ಸಂಪಾದಿಸಿದ್ದಾರೆ. ಬಿಡಿಬಿಡಿಯಾಗಿ ವೈಚಾರಿಕ ವಿಮರ್ಶಾತ್ಮಕ ಲೇಖನಗಳನ್ನು ಬರೆದಿದ್ದಾರೆ. ಸುಕನ್ಯಾ ಮಾರುತಿಯವರಿಗೆ 1998ರಲ್ಲಿ ಅಂಬೇಡ್ಕರ್ ಪ್ರಶಸ್ತಿ ದೊರೆತಿದೆ. ಇವರು 2009ರಲ್ಲಿ ಸಂಸ್ಕೃತಿ ಸಂಗ್ರಾಮ ಪ್ರತಿಷ್ಠಾನವನ್ನು ಸ್ಥಾಪಿಸಿ ಜಾಗತೀಕರಣದ ಸಕಾರಾತ್ಮಕ ಬಳಕೆ ಹಾಗೂ ಜಾಗತೀಕರಣ ಸಂದರ್ಭದಲ್ಲಿ ದೇಸಿ ಕಲೆ ಮತ್ತು ಕುಲಕಸುಬುಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕ್ರಿಯಾಶೀಲರಾಗಿದ್ದಾರೆ. ನಾನು ವಾಚಿಸಲಿರುವ ಕವನ ಅನಾಥೆ ಸುವರ್ಣ ಕಾವ್ಯ ಎನ್ನುವಂಥ ಕೃತಿಯಿಂದ ಆರಿಸಲಾಗಿದೆ. ಶೀರ್ಷಿಕೆ ಅನಾಥೆ. ಐವರು ನಾಥರಿದ್ದು ಅನಾಥೆ, ಎಲ್ಲರ ಕಣ್ಣಿಗೆ ನಾನೇ ಐವರ ನಾಥೆ. ಧರ್ಮ ಬೀರುವಿನ ತಣ್ಣನೆಯ ರಕ್ತದಲ್ಲಿ ತೊಯ್ದು ಒದ್ದೆ ಮುದ್ದೆಯಾಗಿ ಸದ್ದಿಲ್ಲದೆ ಉಸಿರ ಬಿಡುವವಳು. ಭೀಮ ಬಾಹುಗಳು ಉಕ್ಕಿನೆದೆಯಿಂದ ಪೆದ್ದು ಪೆದ್ದಾಗಿ ಪ್ರೀತಿಸಿಕೊಳ್ಳುವಾಗ ಹಿಡಂಬೆಯ ಕಂಡು ಹಿಂಜರಿದವಳು. ನನ್ನ ಕೋಟೆಗೆ ಲೆಗ್ಗೆ ಹಾಕಿ ನುಗ್ಗಿದವನು ಸುಭದ್ರೆಯ ಕೋಟೆಯಲ್ಲಿ ಸೆರೆಯಾದದ್ದು ಕಂಡು ಹಿಂದೆ ಸರಿದವಳು. ಇನ್ನು ಅವಳಿಗಳಿಗೆ ಯಾವಳೂ ಇಲ್ಲ, ನಾನವರಿಗೆ ಕೈ ಹೆಚ್ಚಿದವಳೂ ಅಲ್ಲ. ಈ ಐವರು ಅಪೂರ್ಣರ ಮಧ್ಯೆ ಕರ್ಣನೊಬ್ಬನೇ ಪೂರ್ಣ. ಆದರೇನು, ತುಡಿವ ಎದೆ ಮಿಡಿವ ಮನಗಳ ಕಾಲಡಿಗೆ ಹಾಕಿ ತುಳಿದು ಪ್ರಾಮಾಣಿಕ ಪಟ್ಟದರಸಿಯಾಗಿ ಮೆರೆವವಳು. ಒಳಗೊಳಗೆ ನರಳಿ ಸತ್ತವಳು ನಾನು, ಐವರು ನಾಥರಿದ್ದು ಅನಾಥೆ. ಸುಕನ್ಯಾ ಮಾರುತಿಯವರ ಅನಾಥೆ ಪದ್ಯ ಹೆಣ್ಣಿನ ಮನದಾಳದ ತುಡಿತ ಸಂಕಟಗಳನ್ನು ಹೇಳುತ್ತದೆ. ಕವನದ ನಾಯಕಿ ದ್ರೌಪದಿ. ಈಕೆ ಐವರು ಗಂಡಂದಿರ ನಡುವೆ ಬಸವಳಿದ್ದದ್ದನ್ನು ಹೇಳಿಕೊಳ್ಳುತ್ತಿದ್ದರೂ ಇಡೀ ಕವನದಲ್ಲಿ ದ್ರೌಪದಿಯ ಪ್ರಸ್ತಾವವೇ ಇಲ್ಲ. ಪಾಂಡರೈವರು ಮುಖ್ಯವಾಗಿ ಹೆಸರುಗೊಂಡಿಲ್ಲ. ಹಾಗಾಗಿ ಕವನ ಸ್ತ್ರೀ ಸಂಕುಲದ ಮನದಾಳದ ಸಾರ್ವತ್ರಿಕ ವ್ಯತಿಯ ಕುರುಹಾಗಿ ಬೆಳೆಯುತ್ತದೆ. ಧರ್ಮದ ಹೇಳಿಕೆ ಕೇಳಿಕೆ ಒಬ್ಬನದಾದರೆ ಇನ್ನೊಬ್ಬನದು ಬಲಿಷ್ಠ ಬಾಹುಗಳ ಆಲಿಂಗನ. ಆದರೆ ಅವನಿಗೆ ಇನ್ನೊಬ್ಬಳು ಹಿಡಂಬೆ ಇದ್ದಳು. ಇನ್ನೊಬ್ಬ ಮಹಾಪರಾಕ್ರಮಿ ಎದೆಯಾಣ್ಮನೆಂದರೆ ಅವನು ಇನ್ನೊಬ್ಬಳ ಸುಭದ್ರ ಕೋಟೆಯಲ್ಲಿ ಸೆರೆಯಾಗಿ ಬಿಟ್ಟ. ಉಳಿದ ಅವಳಿಗಳಿಗೆ ಯಾರೂ ಇಲ್ಲವಾದರೂ ಅವರ ಮೇಲೆ ಒಲವು ಮೂಡಲೇ ಇಲ್ಲ. ಪೂರ್ಣ ನೆನೆಸುವ ಕರ್ಣ ಇವಳ ಗಂಡಂದಿರ ಸಹೋದರನೇ ಆದರೂ ಅವನು ದೂರವಾಗಿಯೇ ಉಳಿದು ಬಿಟ್ಟ. ಹಾಗಾಗಿ ತಾನು ರಾಣಿ ಎನಿಸಿಕೊಂಡು ಅರಣ್ಯದಲ್ಲಿ ತೊಳಲಿದವಳು ಎಂಬರ್ಥದ ಧ್ವನಿಪೂರ್ಣ ಕವನ ಸುಕನ್ಯಾ ಮಾರುತಿಯವರದು. ಇದು ಸ್ತ್ರೀ ಸಮುದಾಯದ ದುಃಖ ಸೇತು.